ನಿನ್ನ ಪಾಲಿನ ಯಮ ಏನಿದೆ ಹಳ್ಳಿ ಗ್ರಾಮ. ಹೆಣ್ಣು ಮಹಾಭಾರತದ ಧರ್ಮವನ್ನು ಕೆಣಕುವಷ್ಟು ಧೈರ್ಯವೇನೋ ನಿನಗೆ? ಬರೀ ಹೆಣ್ಣಲ್ಲ, ಜಗದ ಕಣ್ಣಿಗೆ ಕೈ ಹಾಕಿ ಕಿತ್ತು ಹಾಕುವ ಪರಮವೀರ ಈ ಪ್ರತಾಪ್. ಸುಮಿತ್ರ, ನೀನೇನು ತಾಳಿ ಕಟ್ಟಿದ ಹೆಂಡತಿಯನಲ್ಲ? ತಾಳಿ ಪ್ರೇಯಸಿ ಸುಮಿತ್ರಳ ಬಗ್ಗೆ ಮಾತನಾಡಿದರೆ ಕುರಿಯ ಕೈಯಲ್ಲಿ ಸಿಕ್ಕ ತೋಳನ ಕೈಯಲ್ಲಿ ಸಿಕ್ಕ ಕುರಿಯ ಗತಿ ಏನು ಅಂತ ಗೊತ್ತಿರಬೇಕಲ್ಲ. ಕುರಿ ಅಲ್ಲವಾ, ಅದು ಕಾರಿನ ಹಾಲಿಗೆ ಆಗುವುದು. ನನ್ನನ್ನು ಕೆಳಗುವುದು ತರವಲ್ಲ. ಬೆಂಕಿಯನ್ನು ಮೂಡಿ ಕೈ ಸುರಿದುಕೊಂಡಾಗಲೇ ಬೆಂಕಿಯ ಬೆಲೆಯನ್ನೆಂಬುದು ತಿಳಿಯುವುದು. ಸುಮಿತ್ರ ಎಂದಿದ್ದರು ನನ್ನವಳೇ. ನಾಯಿ ತಾಯಿಯ ಪಕ್ಕದಲ್ಲಿ ನಾಯಿಯಂತೆ ಮಲಗಿ ನಾಯಿಯಂತೆ ವರ್ತನೆ ಮಾಡೋ ನಿನ್ನಂತ ತಾಯಿ ಗಂಡರಿಗೆ ಅಂತಸ್ತು ಶ್ರೀಮಂತಿಕೆ ಈ ಶ್ರೀಮಂತರ ಮನೆ ಬುನಾದಿ ಕಡಲ ಬಚ್ಚ. ಅಂಥ ಬುನಾದಿಗೆ ಒಂದೇ ಒಂದು ಸಿಡಿಗುಂಡ ಹಾಕಿ ನಿನ್ನ ಅಂತಸ್ತನ್ನು ಕೆಡುವ ಸಿಡಿಗಂಡು ಕಡುವ ಬಚ್ಚ. ಶಬಾಷ್ ಬೇಟೆ ಶಬಾಷ್. ಬೇಟೆಗಾರನಿಗೆ ನಿನ್ನಂತ ಬೇಟೆಯೇ ಅವಶ್ಯಕ. ಹುಲಿಯ ಗುಹೆಯಲ್ಲಿ ಹೊಕ್ಕು ಹುಲಿಯನ್ನು ಬೇಟೆ ಆಡುವ ತೀರ ಈ ಪ್ರತಾಪ್. ಹುಲಿ ಎಂದು ಗೊತ್ತಿದ್ದರೂ ಮರೆತು ಇಲಿಯಂತೆ ವರ್ತನೆ ಮಾಡೋ ನಿನ್ನ ಗಂಡನಿಗೆ ಗುಂಡು ಹಾಕ ಗಂಡು ಕಡೋ ಬಚ್ಚ. ಈ ಜಗ ನಿನ್ನಂತವರ ಪಾಲಿಗೆ ಪುಂಡ ಪ್ರಚಂಡ, ಪುಂಡರಿಗೆ ಗಂಡ ಈ ಗಂಡು ಕಡೋ. ಈ ಜಗ್ಗುಂಗ ಬಗ್ಗು ಬಳೆ ಕಲೆ ನಂಗೆ ಗೊತ್ತಲೋ ಗೊತ್ತೇ. ಈ ಜಗುಂಬತ್ ಪಡೆಯ ಗಂಡು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಹುಟ್ಟುವುದಿಲ್ಲ. ಚಾಲೆಂಜ್ ತಾಳ ತಪ್ಪಿ ಹೋಯಿತು ಬಾಲೆ. ನೀನು ಈಗ ನನ್ನ ಪಂಜರದಲ್ಲಿ ಹಿಡಿದಿಟ್ಟುಕೊಳ್ಳಬೇಕೆಂಬುದೇ ನನ್ನ ಕಲೆ. ಸುಮಿತ್ರ, ಅವ್ರು ಆಡುವ ಮಾತುಗಳನ್ನು ಕೇಳ್ತಾ ಇದ್ರೆ ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ. ಭಾರತದ ಆರ್ಯನಾಗಿ ಕುಂಕುಮ ಬಿಟ್ಟ ನಿನ್ನ ಮುಖ ಸೊಬಗಿನ ಸಿರಿಮಲ ಎಲ್ಲ ಭಯದ ಕೆರೆ ಹರಿಗೆದು ಮೌನ ಆವರಿಸಿದ ನಿನ್ನ ಮುಖದಿಂದ ಒಂದು ಜನ್ಮದಲ್ಲಿ ನೀವು ಕವಿಗಳಾಗಿ ಹುಟ್ಟಿದ್ರೇನು? ನಿಮ್ಮ ಸಾಹಿತ್ಯ ಪೂರ್ಣದ ಮಾತಿಗೆ ನಾನು ಸೋತು ಹೋದೆ. ನನ್ನನ್ನು ಹೊಗಳುವ ನಿಮ್ಮ ಮನಸ್ಸು ತುಂಬಾನೇ ಭಾರ. ಸುಮಿತ್ರ, ಕವಿ ಎಂಬ ಮಾತಿನ ಹೊಕ್ಕಣಿಕೆಯಿಂದ ನನ್ನನ್ನು ಕಟ್ಟಿ ಹಾಕಿ ಏನೆಲ್ಲ ವರ್ಣಿಸುವ ಕವಿ ನಾನಾಗದಿದ್ದರು ನಿನ್ನನ್ನು ವರ್ಣಿಸುವ ಕವಿ ನಾನು ಮಾತ್ರ ಎಂದು ಒಪ್ಪಿಕೊಡುತ್ತೇನೆ. ನೀವು ಅನ್ನು ಇಂತಲ್ಲಿಯೇ ನಿನ್ನ ಮೇಲೆ ಕವನ ಕಟ್ಟಿ ಹೇಳ್ತೇನೆ. ಅಬ್ಬಬ್ಬಾ, ನೀವು ನನ್ನ ಮೇಲೆ ಕವನ ಬರೀತೀರಾ? ಹೇಳಿ ಮತ್ತೆ. ಕವನಕ್ಕೆ ಹೆಸರು ನನ್ನ ಪ್ರೇಯಸಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿ ಕುಡಿದು. ನನ್ನ ಪ್ರೇಯಸಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿ ಕುಡಿದು. ಅವಳು ತೊಟ್ಟ ರವಿಗೆ ಹಸಿರು, ಅವಳ ಹುಟ್ಟ ಸೀರೆ ಹಸಿರು. ಅವಳು ತೊಟ್ಟ ರವಿಗೆ ಹಸಿರು, ಅವಳ ಹುಟ್ಟ ಸೀರೆ ಹಸಿರು. ಅವಳೇ ನನ್ನ ಉಸಿರು. ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿ ಕೊಡಿವೆ. ಹೂವನದ ಕೋಗಿಲೆ ಅವಳು, ನೀರಿಗೆ ನೈದಿಗೆ ನನ್ನವಳು.
ಹೂವನದ ಕೋಗಿಲೆ ಅವಳು, ನೀರಿಗೆ ನೈದಲೆ ನನ್ನವಳು, ಹಾಡು ಹಾಡೆಂದರೆ ಹಾಡವಳು, ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ಹುಡುಗಿಕೊಳ್ಳಿರೆ. ಓ ಅಣ್ಣ ತಮ್ಮಂದಿರೆ, ನಿಮಗೆ ಎಲ್ಲಿಯಾದರೂ ಸಿಕ್ಕರೆ ನಿಮ್ಮ ತಂಗಿ ಎಂದು ಸ್ವೀಕರಿಸಿ ನನ್ನ ಬಳಿ ಕರೆತಂದು ಬಿಡುವಿರಾ? ನೀವು ತುಂಬಾ ಚತುರ್ಮತಿಗಳು. ನಿಮ್ಮನ್ನು ಕೈ ಹಿಡಿದಿರುವ ನಾನೇ ಧನ್ಯ. ನೀನು ಧನ್ಯಳಾದರೆ ನಾನು ನನ್ನ ನಿನ್ನ ಪ್ರೇಮ ಸುಮಿತ್ರ, ನಮ್ಮ ಈ ಬಾಂಧವ್ಯಕ್ಕೆ ಕೊಡಲಿ ಪೆಟ್ಟು ತಾಕಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿಜ ರೀ ನಿಮ್ಮ ಮಾತು. 100 ಜನ್ಮ ಹುಟ್ಟಿದ್ರು ನಿಮ್ಮ ಪಾದ ಸೇವೆಯು ಹಾಗೆ ಮಾಡುವಂತೆ ಆ ಕಲ್ಲೇಶ್ವರನಲ್ಲಿ ಸದಾ ಬೇಡಿಕೊಳ್ತೀನಿ. ಬರೀ ಪ್ರತಿಪಾದ ಸೇವೆಯೇ ಮಾಡ್ತಾ ಇದ್ದೆ ಹೊರತು ನಾವಿಬ್ಬರು ಸೇರಿ ಮಕ್ಕಳ ಸೇವೆ ಮಾಡಲು ಅವಕಾಶ ಬೇಗ ಅನುಗ್ರಹಿಸು ದೇವ ಎಂದು ಆ ಕಲಮೇಶ್ವರ ಗುರುಸಾಮ್ಯತೆಯಲ್ಲಿ ಬೇಡಿಕೊಳ್ಳುವುದಿಲ್ಲ. ಅಯ್ಯಯ್ಯೋ, ನಿಮ್ಮ ಮನಸ್ಸಿನ ವಿಚಾರ ತುಂಬಾನೇ ದೂರ ಹೋಯ್ತು. ಮಕ್ಕಳು ಅಂದ್ರೆ ನಿಮ್ಗೆ ಅಷ್ಟೊಂದು ಆಸೆನಾ? ಆಶೆಗಳು 100 ಮನೆ ಮಾಡಿಕೊಂಡು ಅದನ್ನೇನಾದ್ರೂ ಹೇಳಿದೆ ಅಂದ್ರೆ ನನ್ನ ನಿನ್ನ ಮದುವೆಗೆ. ಏನ್ರಿ ನಿಮ್ಮ ಮಾತು? ಅಯ್ಯೋ ಹುಚ್ಚಿ, ಅದು ಆಗಲ್ವೇ? ಚಂದ್ರಮನ ಬೆಳಕು ಚೆಲ್ಲಿ ಸುಂದರವಾದ ಕೋಣೆಯಲ್ಲಿ ಮಂಚವೊಂದು ಹೂವಿನಿಂದ ಸುಂದರವಾದ ಎಂದು ಅಷ್ಟೇ ಆಶೆ. ಇಷ್ಟೇನಾ? ಇನ್ನು ಏನಾದ್ರೂ ಬ್ಯಾಲೆನ್ಸ್ ಇಟ್ಟಿದ್ದೀರಾ? ಇನ್ನೇನು ಇಲ್ಲ. ಲೈಫ್ ಇಸ್ ಎ ಗೇಮ್, ಚಾಲೆಂಜ್, ಲೈಫ್ ಇಸ್ ಎ ಸಾಂಗ್. ವಂಡರ್ಫುಲ್ ವಂಡರ್ಫುಲ್. ಶ್ರುತಿ ಇಲ್ಲದೆ ಹಾಡು ಅಂದ್ರೆ ಹೇಗೆ ತಾನೇ ಹಾಡೋದು? ನಾನು ಹಾಡೋ
ನಿಕ್ಕಡೆ ಈ ಚೈತ್ರಕ್ಕೆ ಬಾಬಾ ಅನುರಾಯದ ಶ್ರುತಿ ನೀಡುತ್ತ ಎದೆಗರಿ ಹಾಡು. ಹೊತ್ತಾಯ್ತು, ಮನೆ ನನಗೋಸ್ಕರ ನಮ್ಮ ಅಣ್ಣ ಕಾಯ್ತಾ ಇರ್ತಾರೆ.